ಬರ್ತೀನಿ. ಏನು ಹೋಗೋಣ ಕಾಲೇಜ್ಗ. ಏನು ಓದ್ತಿದ್ವಿ ಮತ್ತು ಎಲ್ಲ ಲೊಕೇಶನ್ ನೋಡಿ ಮತ್ತೆ ಒಳ್ಳೆ ಮಸ್ತ್ ಪ್ಲೇಸ್ ಹಾಕು. ಎಲ್ಲ ಗುಡಿ ಐತಿ ಅಲ್ಲೇ ಹೋಗಮ್ಮ ಬಂದು ಕೊಡಮ್ಮ ಇವತ್ತು ಹಣ್ಣಿಗೆ ಇರ್ತದಲ್ಲ ಮಸ್ತ್ ಹೋಗಮ್ಮ. ಮತ್ತೆ ಏನೋ ತಿನ್ನಕ್ಕೆ ತಗೊಳಮ್ಮ. ಒಂದು 10 ನಿಮಿಷ ತಡಿ ಬರ್ತೀನಿ. ಹಾಂ ತಗೊಳಮ್ಮ ಜಲ್ದಿ ತಗೊಂಡಿ ಬಾ ಮತ್ತೆ ಹೋಗಮ್ಮ ಗಾಡಿ ಮತ್ತೆ ಬಾ ಮತ್ತೆ ಹೋಗಮ್ಮ. ಹೆಂಗೈತೆ ಲೊಕೇಶನ್? ಮಸ್ತ್ ಸಣ್ಣಗೆ ಚೆನ್ನಾಗಿ ಬಾ ಮತ್ತೆ ತಿಂತು ಕೂಡ ತಂದಿದೆ. ಬೇಸತ್ತಲ್ಲ ಲೊಕೇಶನ್? ಗ್ಲಾಸ್ ತಗೋ. ಗಾಡಿ ಬೇಕಿತ್ತಪ್ಪ. ಅವ್ನು ಡೈಲಿ ಬಸ್ಸಿಗೆ ಹೋಗ್ತೀನಪ್ಪ. ನನ್ನ ಫ್ರೆಂಡ್ಸ್ ಹತ್ರ ಎಲ್ಲರ ಹತ್ರ ಗಾಡಿ ಅದ, ನನ್ನ ಒಬ್ಬರ ಹತ್ರ ಇಲ್ಲ. ಡೈಲಿ ಬಸ್ಸಿಗೆ ಹೋದ್ರೆ ಎಲ್ಲರೂ ಒಂಥರ ನೋಡ್ತಾರಪ್ಪ. ನನಗೂ ಒಂದು ಗಾಡಿ ಬೇಕಪ್ಪ. ಇಲ್ಲಪ್ಪ, ಇವಾಗ ಕೌಳಿ ಹಾಕಿವಿ ನಾವು ರೊಕ್ಕ ಬರೋದೈತೆ. ಮೊನ್ನೆ ರೂಮ್ ಹಾಕಿವಿ, ರೊಕ್ಕ ಇಲ್ಲಪ್ಪ. ಅರ್ಥ ಮಾಡ್ಕೊಂಡು ನೀನು ಮಾಡಿ. ಇಲ್ಲಪ್ಪ, ನನಗೂ ಆಸೆ ಅದ. ಬಸ್ ಹೋಗಪ್ಪ ನೀನು. ಬೇಕೇ ಬೇಕಪ್ಪ ಗಾಡಿ ನನಗೆ. ಮೊನ್ನೆ ಹೂವಿನ ಹೂವು ಹಾಕಿವಿ, ಬಸ್ ಹೋಗಪ್ಪ ಹೆಂಗ ಮಾಡಿ. ಇಲ್ಲಪ್ಪ ನನಗೆ ಬೇಕಪ್ಪ ಗಾಡಿ. ಎಲ್ಲರೂ ಒಂಥರ ನೋಡಕತ್ತಾರ. ನನಗೂ ಅಡ್ಜಸ್ಟ್ ಮಾಡ್ಕೋ. ಇಲ್ಲ ಯಾವಾಗಲೂ ಹಿಂದೆ ಆಯ್ತು. ನೀನು ಯಾವಾಗ ಇಸ್ಕೊಡ್ತೀವಿ ಗಾಡಿ? ಇನ್ನ ಇದಾಯ್ತು ಬರೀ ನಿಂಗೆ. ಹಲೋ ರಮೇಶ, ಎಲ್ಲಿದ್ದಪ್ಪ? ಅದು ನಮ್ಮ ಹುಡುಗ ಏನೋ ಗಾಡಿ ಕೇಳಕತ್ತಾನಪ್ಪ. ಎಷ್ಟು 3 ಲಕ್ಷ ಏನೋ ಅನ್ನಕತ್ತಾನ ಗಾಡಿ. ಸಾಕಾಗೋದವನು. ಕಾಲೇಜಾಗ ಹಂಗೆ ನೋಡ್ತಾರ ಹಿಂಗೆ ನೋಡ್ತಾರ ಅನ್ನಕತ್ತಾನ. ಸ್ವಲ್ಪ ಅಮೌಂಟ್ ಏನೇನಿದ್ರೆ ಅಡ್ಜಸ್ಟ್ ಮಾಡಪ್ಪ. ಇಲ್ಲ ಮೊನ್ನೆ ಕೋಳೆ ಮಾರಿನಲ್ಲ, ರೊಕ್ಕ ಬರೋದವ, ಬಂದಾಗ ಮತ್ತೆ ಕೊಡ್ತೀನಿ. ನಾನು ಅಡ್ಜಸ್ಟ್ ಮಾಡಪ್ಪ. ಹಾಂ ರೈಟ್ ತಗೋ. ರೈಟ್ ಇಲ್ಲಪ್ಪ. ಸರ್ ನಾವು ರಾಯಚೂರಿಂದ ಸರ್. ಮೊನ್ನೆ ಇದು ಕಾಲ್ ಮಾಡಿದ್ವಲ್ಲ ಸರ್, ನಿಮಗೆ ಬೈಕ್ ಬುಕ್ ಮಾಡಿದ್ವಿ. ಅದೇ ಸರ್, ನಮ್ಮ ಹುಡುಗ ಬರ್ತಾನೆ ರೀ, ಅಮೌಂಟ್ ಕೊಟ್ಟು ಕಳಿಸ್ತೀನಿ, ಅದನ್ನ ಕೂಡ ಕೊಟ್ಟು ಕಳಿಸ್ರಿ. ಹಾಂ ಓಕೆ ಸರ್, ಆಯ್ತು. ಹಲೋ, ನಾನು ಗುಂಡವ್ರ ಅಪ್ಪ ಮಾತಾಡೋದು. ಗುಂಡವ್ರ ಫ್ರೆಂಡ್ ಅಲ್ಲ ನೀನು? ಅದೇ ಅಪ್ಪ, ಇಲ್ಲಿ ನಮ್ಮ ಮಂತಲ್ ಬಾಪ ಸ್ವಲ್ಪ ಬೈಕ್ ತರೋದಿತ್ತು, ಅಮೌಂಟ್ ತಂದಿನಿ ಬೇರೆಯವ್ರ ಕಡೆಯಲ್ಲಿ ಸಹ.
ಅದೇ ಅಪ್ಪ ಅವನು ಮೊನ್ನೆ ಕಾಲೇಜಾಗ ಹಂಗೆ ಅದು ನೋಡ್ತಾರೆ ಏನೇನೋ ಅಂದ ನನಗೆ ಹೆಂಗೆ ಅನ್ಸಿತ್ತು ಅದಕ್ಕೋಸ್ಕರ ಬಾಪ ಇಲ್ಲಿ ಮನೇಲಿ ಬಾ. ಹಾಂ ರೈಟ್ ಬಾ. ಕೂಡ ಏನಂತ ಕರೆದ್ರಲ್ಲ? ಅದೇ ಅಪ್ಪ ಅವನು ಬೈಕ್ ತರೋದಕ್ಕೆ ಹೇಳಿದ್ ನಾನು ಫೋನಾಗ. ಹೌದ್ರಿ, ಹೇಳಿದ್ರು ಅಕ್ಕ ಮತ್ತೆ. ಅಮೌಂಟ್ ಕೊಡ್ತೀನಿ ಮತ್ತೆ ಸ್ವಲ್ಪ. ಸರಿ ಅಂಕಲ್, ಕೊಟ್ರಿ ನಾನು ತಗೊಂಡ್ ಬರ್ತೀನಿ. ಅದೇ ಮತ್ತೆ ಹಾಂ ಅಪ್ಪ ಇದು ಅಮೌಂಟು ಸ್ವಲ್ಪ ಚಲೋ ತೊಗೊಂಡೋಗಿ ಇದು ಮಾಡೋದು. ಆಯ್ತು ರೀ ಅಂಕಲ್, ನಾನು ಚಲೋ ತಗೊಂಡ್ ಬರ್ತೀನಿ. ಅವ್ರು ಕಾಲ್ ಮಾಡಿ ಹೇಳಿ ನೋಡ್ರಿ ನೀವು ಇದು ಮಾಡಿ. ಹಾಂ ಸರಿ ಅಂಕಲ್, ರೈಟ್. ಬರ್ತೀನಿ ರೀ. ಹಾಂ ರೈಟ್ ನಿಧಾನಪ್ಪ. ಹಾಂ ಸರಿ. ಆಯ್ತು. ಇದೇ ಗಾಡಿನಪ್ಪ ಹೇಳಿದ್ದು ಗುಂಡ? ಹಾಂ ಅದೇ ಅಂಕಲ್, ನೋಡ್ರಿ ಇದೇ ಗಾಡಿ ತಗೋರಿ. ಕೂಡ ಅದೇಪ್ಪ ನಿಮ್ಮ ಗುಂಡಾಗ ಏನು ಹೇಳಕ್ ಹೋಗ್ಬೇಡ. ಬೇಡ ಒಂದು ಸರ್ಪ್ರೈಸ್ ಕೊಡ ಮತ್ತೆ ತಂದೆಯಲ್ಲ. ಸರಿ ಅಂಕಲ್, ಏನಿಲ್ಲ. ಸರ್ಪ್ರೈಸ್ ಕೊಡ ಹೇಳಕ್ ಒಂದು ಹೋಗ್ಬೇಡಪ್ಪ. ಹೇಳಂಗಿಲ್ಲ. ರೈಟ್ ರೈಟ್, ಮತ್ತೆ ಬರಲ್ಲ ಅಂಕಲ್? ಹಾಂ ರೈಟ್ ಅಪ್ಪ. ಥ್ಯಾಂಕ್ಸ್ ಅಪ್ಪ ಸ್ವಲ್ಪ. ಹಾಂ ಓಕೆ ಅಂಕಲ್, ಹಿಂಗೆ ಏನಿಲ್ಲ. ಸಾಯಂಕಾಲ ಫೋನ್ ಮಾಡ್ರಿ. ಹಾಂ ರೈಟ್ ಅಪ್ಪ. ಹಾಂ ಓಕೆ. ಯಾಬಿ ಸ್ವಲ್ಪ ತಡೆಯಪ್ಪಿ. ಹಾಂ ಹೇಳ್ರಿ ಅಂಕಲ್. ಅದೇ ಅದ್ರ ಬಗ್ಗೆ ಏನೇನು ಬಟ್ಟೆ ಏನೇನು ಹಾಕ್ಬೇಕಲ್ಲಪ್ಪ ಸರ್ಪ್ರೈಸ್ ಕೊಡೋಕೆ ಮತ್ತೆ. ಹೌದ್ರಿ ಅಂಕಲ್, ಹಾಕಮ್ಮ. ಅಂಕಲ್ ಹಾಕಿ ನೋಡ್ರಿ ಅಂಕಲ್. ಹಾಂ ರೈಟ್ ಥ್ಯಾಂಕ್ಸ್ ಅಪ್ಪ ಸ್ವಲ್ಪ. ಹಾಂ ಸಾಯಂಕಾಲ ಫೋನ್ ಮಾಡ್ರಿ. ಹಾಂ ರೈಟ್ ಬರ್ತೀನಿ ರೀ ಅಂಕಲ್. ಹಾಂ ರೈಟ್. ಅಪ್ಪ ಅಪ್ಪ ಯಾರಪ್ಪ ಹೊರಟಿದ್ದು ಬೈಕು? ಸ್ವಲ್ಪ ನೀರು ತೊಗೊಂಬಪ್ಪ. ತಂದೆ ಯಾರಪ್ಪ ಬೈಕ್ ಹೊರಗೆ ನಿಂತಿದ್ದು? ಹಿಂಗ್ಯಾಪ ಮೊನ್ನೆ ಏನು ಅಂದಲ್ಲಪ್ಪ ಕಾಲೇಜ್ ಹಂಗೆ ಮಾಡ್ಯಾರ ಅದು ಹೌದಾ? ಅಂತ. ನಂದಪ್ಪ ಬೈಕು. ನಿನ್ಕೋಸ್ಕರನಪ್ಪ ತಂದಿದ್ದದು. ಥ್ಯಾಂಕ್ಸ್ ಅಪ್ಪ, ಒಳ್ಳೆ ಚೆನ್ನಾಗಿರಪ್ಪ ಬೈಕ್. ಥ್ಯಾಂಕ್ಸ್ ಅಪ್ಪ. ಅಪ್ಪ ಥ್ಯಾಂಕ್ಸ್ ಅಪ್ಪ. ಅದು ಚಲೋ ಇಲ್ಲ ಅಂದರೆ ಇನ್ನೊಂದು ಚಲೋ ಅಲ್ಲಪ್ಪ, ಇಡ್ಲಪ್ಪ. ಥ್ಯಾಂಕ್ಸ್ ಅಪ್ಪ. ರೈಟ್ ಅಪ್ಪ ನಾನು ರೌಂಡ್ ಹೋಗಿ ಬರ್ತೀನಪ್ಪ. ಹಾಂ ರೈಟ್ ನಿಧಾನ ಹೋಗಪ್ಪ. ಹಾಂ ಸರಿ ಅಪ್ಪ. गाड़ी कैसा है? एक्सीलेंट सुपर है नोड मामा. यावग तगोंडे? परसों लिया हम बाबू पार्टी चलो देंगे फिर. चलो ना. चलो दे. ಮತ್ತೇನು ಮಾಮ, ಹೊಸ ಗಾಡಿ ಬೇಸೈತೆ ನೋಡು ಮಾಮ. ಯಾರು ಕಾಲ್?
ಅಲ್ಲಿ ನಮ್ಮ ಮನೆ ಬಾಗಿಲು ಇರ್ತಾನೆ, ಅದನ್ನ ಮಾತಾಡ್ಕೊಂಬರ್ತೀನಿ ತಡಿ. ಸರಿ ಸರಿ ಮಾಮ ಹೋಗ್ಬಾ, ಜಲ್ದಿ ಬಾ, ಇಟ್ಕೊಂಡು ಜಲ್ದಿ ಜಲ್ದಿ ಬಾ ಸರ್. ಹಲೋ ಹಲೋ ಗುಂಡ, ಅಪ್ಪಗೆ ಹೊಟ್ಟೆ ಬ್ಯಾನ್ ಆಗದಂತ. ಇಲ್ಲ ಗುಂಡ, ಸ್ವಲ್ಪ ಫುಲ್ ಬ್ಯಾನ್ ಆಗದಂತ. ಹಾ ಬಾ, ಇಲ್ಲೇ ಇರ್ತೀನಿ ನಾನು. ಗುಂಡ ಜಲ್ದಿ ಬಾ. ಬಾ. ಗುಂಡ ನಾನು ಹೋಗಲ್ಲ. ಆಯ್ತಪ್ಪ, ಹೋಗೋಣ ಡಾಕ್ಟರ್ ಕಳಿಸಿ. ಹಾ ರೈಟ್, ಓಕೆ ಸರಿ ಗುರು. ಹಾಂ ರೀ. ಹಲೋ ಇಬ್ಬು ಎಲ್ಲಿ? ಸ್ವಲ್ಪ ಅಪ್ಪ ಹುಷಾರಿಲ್ಲ, ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕಿತ್ತು, ಮನೆ ಹತ್ರ ಬರ್ತೀಯಾ? ಹಾಂ ಹೌದು, ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು, ಜಾಸ್ತಿನೇ ಹುಷಾರಿಲ್ಲ, ಸ್ವಲ್ಪ ಬೇಗ ಬಾ. ಹಾಂ ಸರಿ. ಏನಾಯ್ತು ಗುಂಡ? ನಿಮಗೆ ಹುಷಾರಿಲ್ಲ, ಹಾಸ್ಪಿಟಲ್ ಕರ್ಕೊಂಡು ಹೋಗೋಣ. ಹಂಗ ಸರಿ ಅಪ್ಪ ತಗೊಂಡು ಅಪ್ಪ ಫೋನ್ ಕಳಿ. ರೆಡಿ, ಹಾಸ್ಪಿಟ್ಲಿಗೆ ಹೋಗೋಣ. ಬರ್ರಿ. ಹೋಗೋಣ. ಅಂಕಲ್ ಆರಾಮ? ಇಲ್ಲ ನಮಗೆ ಹೇಗೆ ಮಾಮ ಗಾಡಿ ತೆಗೆ ಹೋಗೋಣ. ಮಮ್ಮ ಅದು ಗಾಡಿ ಬೇಡ, ಹೊಸದಾದ, ನಿನ್ನ ಗಾಡಿ ತೆಗಿ, ನಿನ್ನ ಗಾಡಿ ಮೇಲೆ ಏನಪ್ಪ ಜೀವನ, ಮಗನ ಏನೋ ಅಂದ್ಕೊಂಡಿದ್ನಲ್ಲಪ್ಪ. ಒಂದು ಆರಾಮಿಲ್ಲ ಅಂದ್ರೂ ಒಂದು ಗಾಡಿ ಕೊಡೋ ಇಂಪಾರ್ಟೆಂಟ್ ನನಗೆ ಕೊಡೋಲ್ಲಪ್ಪ. ಇತ್ತು ಅಪ್ಪ.